ವೀರಶೈವ ಧರ್ಮದ ಸಂಸ್ಥಾಪಕರಾಗಿರ್ತಕ್ಕಂಥ ಜಗದ್ಗುರು ರೇಣುಕಾಚಾರ್ಯರನ್ನ ಪಂಚಾಚಾರ್ಯರುಗಳ ಪಾದಾರವಿಂದಗಳಿಗೆ ಪಡೆಬಿಟ್ಟು ಅಖಿಲ ಕರ್ನಾಟಕ ಬೇಡ ಜಂಗಮ ಒಕ್ಕೂಟ ಬೆಂಗಳೂರು ತಾಲೂಕಾ ಘಟಕ ಗಂಗಾವತಿ ಕೊಪ್ಪಳ ಜಿಲ್ಲೆ ಬೇಡ ಜಂಗಮ ಸಮಾಜ ಬಾಂಧವರಲ್ಲಿ ವಿನಂತಿಸುವುದೇನೆಂದರೆ ಅಖಿಲ ಕರ್ನಾಟಕ ಬೇಡ ಜಂಗಮ ಒಕ್ಕೂಟ ಬೆಂಗಳೂರವರ ಕರೆಯ ಮೇರೆಗೆ ಬೇಡ ಜಂಗಮಕ್ಕೆ ಜಾತಿ ಪ್ರಮಾಣ ಪತ್ರ ನೀಡಲು ವಿಳಂಬ ಮಾಡುತ್ತಿರುವ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಅದರ ನಿಮಿತ್ತ ಪ್ರತಿಭಟನೆ ದಿನಾಂಕ 18/10/2022 ಮಂಗಳವಾರ ಬೆಳಗ್ಗೆ 10:30 ಫ್ರೀಡಂ ಪಾರ್ಕ್ನಿಂದ ವಿಧಾನಸೌಧ ಚಲೋ ಹಾಗೂ ಆತ್ಮಾರ್ಪಣೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಸರ್ವಾನುಮತದಿಂದ ನಿರ್ಣಯ ತೆಗೆದುಕೊಳ್ಳಲಾಗಿದೆ. ಇದರ ನಾಡಿನ ಹರಗುರು ಚರಮೂರ್ತಿಗಳು, ಶರಣರು, ಸಂತರು, ಹಿರಿಯರು, ಯುವಕರು, ವಿದ್ವಾಂಸರು, ಸಾಹಿತಿಗಳು, ಮಹಿಳೆಯರು, ಯುವತಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲು ತೀರ್ಮಾನಿಸಲಾಗಿದೆ. ಆದ ಕಾರಣ ಈ ಕಾರ್ಯಕ್ರಮ ಫ್ರೀಡಂ ಪಾರ್ಕಿನಲ್ಲಿ ಸತತವಾಗಿ 105 ದಿನಗಳಿಂದ ಸತ್ಯಾಗ್ರಹ ಮಾಡುತ್ತಿರುವ ಬಳ್ಳಾರಿಯ ಪೂಜ್ಯರಾದ ಕಲ್ಯಾಣ ಶ್ರೀಗಳು ಹಾಗೂ ಒಕ್ಕೂಟದ ಅಧ್ಯಕ್ಷರಾದ ಮತ್ತು ಹಿರಿಯ ನ್ಯಾಯವಾದಿಗಳಾದ ಸನ್ಮಾನ್ಯ ಶ್ರೀ ಬಿ.ಡಿ. ಹಿರೇಮಠರವರು ಹೋರಾಟಕ್ಕೆ ಬೆಂಬಲಿಸಲು ನಾಡಿನ ಎಲ್ಲ ಜಿಲ್ಲಾ, ತಾಲೂಕಾ ಹಾಗೂ ಗ್ರಾಮದ ಬೇಡ ಜಂಗಮರು ಕಾರ್ಯಕ್ರಮದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ಕೋರಲಾಗಿದೆ. ಸದರಿ ಕಾರ್ಯಕ್ರಮಕ್ಕೆ ಗಂಗಾವತಿ ತಾಲೂಕಿನ ಬೇಡ ಜಂಗಮ ಸಮಾಜ ಬಾಂಧವರು ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ತಮ್ಮ ಆಧಾರ್ ಕಾರ್ಡು ಹಾಗೂ ಮತದಾರರ ಚೀಟಿ, ಪಾಸ್ಪೋರ್ಟ್ ಸೈಜ್ ಫೋಟೋದೊಂದಿಗೆ ದಿನಾಂಕ 14/10/2022 ರವಿವಾರ ಸಾಯಂಕಾಲ 6 ಗಂಟೆಯ ಒಳಗಾಗಿ ತಾಲೂಕಿನ ಕಾರ್ಯದರ್ಶಿಯಾದ ಸಂಗಯ್ಯ ಸ್ವಾಮಿ ಸಂಶಿಮಠ ಇವರ ಮೊಬೈಲ್ ನಂಬರು 9986211283 ಇವರನ್ನು ಸಂಪರ್ಕಿಸಿ ಕೊಡಲು ವಿನಂತಿಸಲಾಗಿದೆ. ಕಾರ್ಯಕ್ರಮಕ್ಕೆ ಆಗಮಿಸುವವರಿಗೆ ಗಂಗಾವತಿಯಿಂದ ಹೋಗಿ ಬರಲು ದಿನಾಂಕ 17/10/2022 ಸೋಮವಾರ ಸಾಯಂಕಾಲ 5 ಗಂಟೆಗೆ ಕಾರ್ಟಿಗೆ ಯಶವಂತಪುರ ರೈಲ್ವೆಯ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ ಎಂದು ನಾನು ಗಂಗಾವತಿ ತಾಲೂಕಿನ ಬೇಡ ಜಂಗಮ ಸಮಾಜದ ವತಿಯಿಂದ ಎಲ್ಲರನ್ನೂ ಕೂಡ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇರ್ತಕ್ಕಂಥ ಇವತ್ತಿನ ಈ ಮೀಸಲಾತಿ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಬೆಂಬಲಿಸೋಣ. ಇವತ್ತೆಲ್ಲರೂ ಕೂಡ ಸರ್ಕಾರದಲ್ಲಿ ಬರತಕ್ಕಂಥ ಜಾತಿ ವರ್ಗಗಳಿಗೆ ಕೊಡ್ತಕ್ಕಂಥ ಏನು ಸರ್ಕಾರ ಇವತ್ತು ನಮಗೆ ಆ ಸವಲತ್ತನ್ನು ನೀಡಲಿಕ್ಕೆ ಇವತ್ತು ಸಹಕಾರ ನೀಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾಳೆ 15ನೇ ತಾರೀಕು ಬರ್ತಕ್ಕಂಥ ನಮ್ಮ ಶ್ರೀಶೈಲ ಜಗದ್ಗುರುಗಳಲ್ಲಿ ಕೂಡ ನಾವು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಶ್ರೀಶೈಲ ಜಗದ್ಗುರುಗಳು ಮತ್ತು ಪಂಚಪೀಠದವರು ಎಲ್ಲರೂ ಕೂಡ ಇದರಲ್ಲಿ ಸಾನ್ನಿಧ್ಯವನ್ನು ವಹಿಸಿ ಬಿ.ಡಿ. ಹಿರೇಮಠರವರ ಹೋರಾಟಕ್ಕೆ ಬೆಂಬಲಿಸಿ ಕರ್ನಾಟಕ ರಾಜ್ಯದಲ್ಲೇ ಇರ್ತಕ್ಕಂಥ ಸುಮಾರು 35-40 ಲಕ್ಷಕ್ಕೂ ಮೇಲ್ಪಟ್ಟು ಇರ್ತಕ್ಕಂಥ ಮತದಾರರನ್ನ ಬೇಡ ಜಂಗಮರನ್ನು ಸರ್ಕಾರ ಮೀಸಲಾತಿ ಪಟ್ಟಿಯಲ್ಲಿ ತಂದು ಅವರಿಗೆ ಸಹಕಾರವನ್ನು ನೀಡಿ ಅವರ ಜೀವನದ ಅಭಿವೃದ್ಧಿಯನ್ನು ಯಶಸ್ವಿ ಮಾಡಲಿಕ್ಕೆ, ಅವರ ಬೆಳಕನ್ನು ಚೆಲ್ಲಲಿಕ್ಕೆ ಇವತ್ತಿರ್ತಕ್ಕಂಥ ಜಂಗಮರ ಅತಿ ಕಡುಬಡುವ ನಿರ್ಗತಿಕರಿರ್ತಕ್ಕಂಥ ಜಂಗಮರ ಮಕ್ಕಳಿಗೆ ಇವತ್ತು ಶಿಕ್ಷಣ, ಉದ್ಯೋಗದ ಅವಕಾಶ ಸಿಗುವಗೋಸ್ಕರ ಇವತ್ತು ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ನಾವು ಹೇಳ್ತಾ ಇದ್ದೇವೆ. ನಾವು ವೀರಶೈವ ಸಮಾಜದ ಏನು ಶ್ರೇಷ್ಠ ಜಂಗಮರು ಆದರೂ ಕೂಡ ಇವತ್ತು ಮೀಸಲಾತಿ ಪಟ್ಟಿಯಲ್ಲಿ ನಮ್ಮ ಜಂಗಮ ಅಂತಕ್ಕಂಥ ಪದ ಅದನ್ನು ಅಳವಡಿಸಿಲ್ಲ ಅಂತಕ್ಕಂಥ ಮಾತನ್ನು ನೊಂದುಕೊಂಡು ಹೇಳ್ತಾ ಇದ್ದೇವೆ. ಆ ನಿಟ್ಟಿನಗೋಸ್ಕರ ಇವತ್ತು ಹೋರಾಟ ರಾಜ್ಯದಲ್ಲಿ ನಡೀತಾ ಇದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಅತ್ಯಂತ ಪ್ರಾಮುಖ್ಯತೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಕೂಡ ಕರೆ ಕೊಡ್ತಾ ಇದ್ದೇನೆ. ಜೈ ಬೇಡ ಜಂಗಮ.